ಹಾಯ್, ಎಲ್ಲರಿಗೂ ನಮಸ್ಕಾರ. ರೇಷ್ಮಸ್ ಕುಕ್ಕಿಂಗ್ ಸ್ಟೈಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದರೆ ಮಸಾಲ ಅಕ್ಕಿ ರೊಟ್ಟಿ. ಬನ್ನಿ ಹೇಗೆ ಮಾಡೋದಂತೇಳಿ ನೀವು ನೋಡೋಣ. ಮಸಾಲ ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ನೆಲಗಡಲೆ ಬೀಜ, ತೆಂಗಿನ ತುರಿ, ಎಣ್ಣೆ, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಕಾಯಿಮೆಣಸು, ಕ್ಯಾರೆಟ್ ಮತ್ತು ಉಪ್ಪು. ಮೊದಲಿಗೆ ನಾನೀಗ ಕ್ಯಾರೆಟನ್ನು ಇಲ್ಲಿ ತುರಿತಾ ಇದ್ದೇನೆ. ಹೀಗೆ ನೀವು ಹೀಗೆ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ, ಕಟ್ ಮಾಡಿ ಹಾಕೋದು ಬೇಡ. ಮತ್ತು ಈ ನೆಲಗಡಲೆಯನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಹೀಗೆ ಉರಿದರೆ ಸಾಕು. ಮೊದಲಿಗೆ ಒಂದು ಬೌಲಿಗೆ ನಾನು ಇಲ್ಲಿ ರೈಸ್ ಪೌಡರನ್ನು ಹಾಕ್ತಾ ಇದ್ದೇನೆ. ಮತ್ತು ಇದಕ್ಕೆ ನೀರುಳ್ಳಿ ಮತ್ತು ಕಾಯಿಮೆಣಸನ್ನು ಚಿಕ್ಕ ಕಟ್ ಮಾಡಿದ್ದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ನಂತರ ಇದಕ್ಕೆ ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಮತ್ತು ಇಲ್ಲಿ ಜಜ್ಜಿ ಇಟ್ಟ ನೆಲಗಡಲೆಯನ್ನು ನಾನು ಸೇರಿಸ್ತಾ ಇದ್ದೇನೆ. ನಿಮಗೆ ಬೇಕಾದರೆ ಮಿಕ್ಸಿಯಲ್ಲಿ ಕೂಡ ಹಾಕಿ ಉಡಿ ಮಾಡ್ಬೋದು. ಮತ್ತು ಸ್ವಲ್ಪ ಇದಕ್ಕೆ ಉಪ್ಪನ್ನು ಸೇರಿಸಬೇಕು, ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ಮತ್ತು ಸ್ವಲ್ಪ ಜೀರಿಗೆ. ಜೀರಿಗೆ ಹಾಕೋದು ಇಲ್ಲಿ ಒಂದು ಫ್ಲೇವರ್ ಬರಲಿಕ್ಕೆ, ಅದೊಳ್ಳೆ ಫ್ಲೇವರ್ ಬರ್ತದೆ. ಮತ್ತು ಸ್ವಲ್ಪ ತೆಂಗಿನ ತುರಿಯನ್ನು ಸೇರಿಸ್ತಾ ಇದ್ದೇನೆ. ತೆಂಗಿನ ತುರಿ ಹಾಕಿದರೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ತುಂಬ ನೀರು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕಿ. ಸ್ವಲ್ಪ ಗಟ್ಟಿಯಾಗಿರಬೇಕು, ರೊಟ್ಟಿ ಮಾಡಲಿಕ್ಕೆ ಸರಿಯಾಗಬೇಕಲ್ವಾ. ಅಷ್ಟನ್ನು ಮಿಕ್ಸ್ ಮಾಡಿದರೆ ಆಯಿತು. ನಾನಿಲ್ಲಿ ಒಂದು ಬಟರ್ ಪೇಪರನ್ನು ತೆಗೆದುಕೊಂಡಿದ್ದೇನೆ, ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ, ಈ ಥರ ಎಣ್ಣೆ ಹಚ್ಚಬೇಕು. ಮತ್ತು ಸ್ವಲ್ಪ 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 ಹಿಟ್ಟನ್ನು ತೆಗೆದು ರೌಂಡ್ ಶೇಪ್ ಮಾಡಿ ಅದರ ಮೇಲೆ ಇಟ್ಟು ರೊಟ್ಟಿ ಮಾಡುವ. ನಿಮಗೆ ಬೇಕಾದರೆ ಸ್ಟೀಲ್ ಪ್ಲೇಟ್ ಕೂಡ ತೆಗೆದುಕೊಂಡು ಅದರ ಮೇಲೆ ಕೂಡ ಮಾಡ್ಬೋದು, ಇಲ್ಲಾದರೆ ಡೈರೆಕ್ಟ್ ಕಾವಲಿಗೆ ಹಾಕಿ ಕೂಡ ಮಾಡ್ಬೋದು. ಅದು ಕಾವಲಿಗೆ ಹಾಕುವಾಗ ಕಾವಲಿ ಬಿಸಿ ಇರುತ್ತೆ, ಅದಕ್ಕೋಸ್ಕರ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಮಾಡಿದರೆ ಈಸಿ ಆಗುತ್ತೆ. ಮತ್ತು ಮಾಡುವಾಗ ಸ್ವಲ್ಪ ದಪ್ಪ ಮಾಡಬೇಡಿ, ಸ್ವಲ್ಪ ತೆಳುವಾಗಿ ಬರಲಿ, ಅದು ಫ್ರೈ ಕೂಡ ಆಗ್ತದೆ. ಮತ್ತು ದಪ್ಪ ತಿನ್ನಲಿಕ್ಕೆ ಕೂಡ ಅಷ್ಟು ಒಳ್ಳೆಯದಾಗೋದಿಲ್ಲ. ಈ ಥರ ಮಾಡಿದರೆ ಆಯಿತು. ಈಗ ರೊಟ್ಟಿಯನ್ನು ಫ್ರೈ ಮಾಡುವ, ನಾನೀಗ ಗ್ಯಾಸ್ ಆನ್ ಮಾಡ್ತೇನೆ. ಈಗ ಸ್ವಲ್ಪ ಕಾವಲಿಗೆ ಎಣ್ಣೆ ಹಚ್ಚಿ ಫ್ರೈ ಮಾಡುವ. ಇದು ತುಂಬ ಫ್ರೈ ಮಾಡಲಿಕ್ಕೆ ಇಲ್ಲ, ಸ್ವಲ್ಪ ಹೊತ್ತು ಬೇಗ ಫ್ರೈ ಆಗ್ತೆ, ಒಂದು 2-3 ನಿಮಿಷದೊಳಗೆ ಫ್ರೈ ಆಗುತ್ತೆ. ಮತ್ತು ತುಂಬ ಎಣ್ಣೆ ಕೂಡ ಬೇಡ, ಸ್ವಲ್ಪ ಎಣ್ಣೆ ಇದ್ದರೆ ಸಾಕಾಗ್ತದೆ. ಮತ್ತು ಬೇಕಾದರೆ ಅದರ ಮೇಲೆ ಸ್ವಲ್ಪ ಎಣ್ಣೆ ಬೇಕಾದರೆ ಹಾಕ್ಬೋದು, ಅದು ಸ್ವಲ್ಪ ಡ್ರೈ ಆಗುತ್ತೆ ಅದಕ್ಕೋಸ್ಕರ. ಮತ್ತು ಅದನ್ನು ಒಂದು ಸೈಡ್ ಹಾಕಿ ಇನ್ನೊಂದು ಸೈಡಿಗೆ ಫ್ರೈ ಮಾಡುವ. ಈ ಥರ ಬರುತ್ತೆ. ಇದು ತಿನ್ನಲಿಕ್ಕೆ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಬೇಕಾದರೆ ಬ್ರೇಕ್ಫಾಸ್ಟಿಗೆ ಕೂಡ ಯೂಸ್ ಮಾಡ್ಬೋದು, ಮತ್ತು ಸಂಜೆ ಸ್ನ್ಯಾಕ್ಸಿಗೆ ಮಕ್ಕಳು ಶಾಲೆಯಿಂದ ಬರುವಾಗ ಕೊಡ್ಬೋದು, ಮತ್ತು ಡಯಟ್ ಮಾಡುವವರಿಗೆ ತುಂಬ ಒಳ್ಳೆಯದು. ತುಂಬ ಚೆಂದ ಬಂದಿದೆ. ಇದನ್ನು ಚಟ್ನಿಯೊಟ್ಟಿಗೆ ನಿಮಗೆ ಯೂಸ್ ಮಾಡ್ಬೋದು, ಚಟ್ನಿಯೊಟ್ಟಿಗೆ ತುಂಬ ಒಳ್ಳೆಯದಾಗುತ್ತೆ. ನನ್ನ ಈ ಇವತ್ತಿನ ರೆಸಿಪಿ ನಿಮಗೆ ಲೈಕ್ ಆದಲ್ಲಿ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಟೇಕ್ ಕೇರ್, ಬೈ ಬೈ.